ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಟು ರೋಹಿಣೀಸ್ ಕಿಚನ್. ಇವತ್ತು ಮಂಗಳವಾರ ಚಕೋತಾ ಸೊಪ್ಪೆಲ್ಲನೂ ಬಿಡಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಚಕೋತಾ ಸೊಪ್ಪಿಂದು ರೆಸಿಪಿ ಹಾಕಿದ್ದೀನಿ, ತುಂಬ ಚೆನ್ನಾಗಿ ವ್ಯೂಸ್ ಬಂದಿದೆ, ತುಂಬ ಹಳೇ ವಿಡಿಯೋ ಅದು. ಅದ್ರ ಲಿಂಕನ್ನು ಸಹ ಹಾಕಿರ್ತೀನಿ ಸ್ನೇಹಿತರೆ, ಖಂಡಿತ ನೋಡಿ. ತುಂಬ ರುಚಿಯಾಗಿರುತ್ತೆ ಚಕೋತಾ ಸೊಪ್ಪು ಸಾಂಬಾರು, ಮತ್ತು ಚಕೋತಾ ಸೊಪ್ಪಿಂದ ಹಾಕಿರೋ ಮಾಡಿರೋ ಪಲ್ಯ ಅಂತೂ ಸಖತ್ತಾಗಿರುತ್ತೆ. ಮಾತ್ರ ಚಕೋತಾ ಸೊಪ್ಪಲ್ಲಿ ಈ ಒಂದು ಹೂವು ಇದೆಯಲ್ಲ, ಅದೊಂದು ತೆಗೆದಾಕ್ಬಿಡಿ, ಸ್ವಲ್ಪ ಕಹಿ ಬರುತ್ತೆ ಅದಾಕಿದ್ರೆ. ಅದನ್ನೇ ಬಿಟ್ಟರೆ ಸೊಪ್ಪು ಮಾತ್ರ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಅದರಲ್ಲಿರೋ ದಂಟು ಸಹ ಬಿಸಾಕ್ಬೇಡಿ. ನೋಡೋದಕ್ಕೆ ಸ್ವಲ್ಪ ಒರಟಾಗಿ ಕಾಣಿಸಿದ್ರು, ಕೈಯಿಂದ ಮುಟ್ಟಿದ್ರು ಒರಟಾಗಿ ಕಾಣಿಸುತ್ತೆ, ಆದರೆ ಅದನ್ನು ಒಗ್ಗರಣೆಯಲ್ಲಿ ಉರಿತಾ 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 ತುಂಬಾ ಸ್ಮೂತಾಗುತ್ತೆ, ಬೆಣ್ಣೆ ತಿಂದಂಗಿರುತ್ತೆ ಸೊಪ್ಪು. ಬನ್ನಿ, ಚಕೋತಾ ಸೊಪ್ಪನ್ನೆಲ್ಲ ರೆಡಿ ಮಾಡಿಕೊಂಡು ಕೆಲವೊಂದು ವಿಚಾರಗಳನ್ನ ಮಾತಾಡೋಣ. ಕೆಲವು ರೆಸಿಪಿಗಳನ್ನ ಮಾಡಿದ್ದೀನಿ, ಅದನ್ನು ನೋಡಿಕೊಂಡು ವಿಚಾರಗಳ ಬಗ್ಗೆ ಮಾತಾಡೋಣ. ಅಣ್ಣ ತಮ್ಮಂದಿರು ಹುಟ್ಟದ ಅಣ್ಣ ತಮ್ಮ ಬೆಳೀತ ದಾಯಾದಿ ಅಂತ ಗಾದೆ ಮಾತಿದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದಿಲ್ಲ ಅಂತಲೂ ಜನ ಹೇಳ್ತಾರೆ, ಅದು ಸತ್ಯನೂ ಕೂಡ ಹೌದು. ಹಾಗಾದರೆ ಅಣ್ಣ ತಮ್ಮ ಯಾವತ್ತಿದ್ರೂ ಒಂದಾಗಿ ಇರೋಕ್ಕೆ ಸಾಧ್ಯನೇ ಇಲ್ವಾ ಅನ್ನೋದಾದರೆ, ಅಣ್ಣ ತಮ್ಮಂದಿರಲ್ಲಿ ಕೆಲವೊಂದು ನಿರ್ಧಾರಗಳು, ಕೆಲವೊಂದು ಮಾತುಗಳು, ಕೆಲವೊಂದು ಗುಟ್ಟಾಗಿರೋ ವಿಷಯಗಳನ್ನು ಗುಟ್ಟಾಗೆ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಅಣ್ಣ ತಮ್ಮಂದಿರು ಹುಟ್ಟುತ್ತಾ ಹೇಗಿದ್ರೋ ಕೊನೆವರೆಗೂ ಹಾಗೆ ಇರ್ಬೋದು. ಮೊದಲನೇದಾಗಿ ಸ್ನೇಹಿತರೆ, ಮದುವೆ ಆಗೋ ತನಕ ಪ್ರತಿಯೊಬ್ಬ ಮನುಷ್ಯನು ಅಣ್ಣ ತಮ್ಮಂದಿರು ಚೆನ್ನಾಗೇ ಇರ್ತಾರೆ. ಮದುವೆ ಆದಮೇಲೆ ಕೆಲವೊಂದು ಬದಲಾವಣೆಗಳು, ಪರಿಸ್ಥಿತಿಗೆ ಅನುಗುಣವಾಗಿಯೋ, ಹೆಂಡತಿಯ ಮಾತಿಂದ ಅನುಗುಣವಾಗಿಯೋ, ಅಥವಾ ಆ ಸಂದರ್ಭಕ್ಕೆ ಅನುಗುಣವಾಗಿಯೋ ಮನುಷ್ಯ ಬದಲಾಗ್ತಾ ಹೋಗ್ತಾನೆ, ಪರಿಸ್ಥಿತಿನೂ ಸಹ ಬದಲಾಗಿಸ್ತಾ ಹೋಗುತ್ತೆ. ಹಾಗಾಗಿ ಅಣ್ಣ ತಮ್ಮಂದಿರು ದಾಯಾದಿಗಳಾಗೋಕ್ಕೆ ಪ್ರಯತ್ನ ಪಡ್ತಾರೆ. ಅದರಲ್ಲೂ ಒಂದು ಮಗು ಆದಮೇಲೆ ನಾನು, ನನ್ನ ಹೆಂಡತಿ, ನನ್ನ ಕುಟುಂಬ ಅನ್ನೋ ಒಂದು ಸ್ವಾರ್ಥ ಖಂಡಿತವಾಗ್ಲೂ ಅಣ್ಣ ತಮ್ಮಂದಿರಲ್ಲಿ ಯಾರಲ್ಲೇ ಯಾರು ಅಕ್ಕ ತಂಗಿರೇ ಆಗಲಿ ಅಣ್ಣ ತಮ್ಮಂದಿರೇ ಆಗಲಿ ಖಂಡಿತವಾಗ್ಲೂ ಬಂದ್ಬಿಡುತ್ತೆ. ಯಾಕೆಂದರೆ ಎತ್ತು ತಂದೆ ಹುಟ್ಟಿಸಿರೋ ತಂದೆ, ಎತ್ತಿರೋ ತಾಯಿ ಸಹ ಆ ಒಂದು ಸಂಸಾರ ಅಂತ ಕಟ್ಕೊಂಡ ಮೇಲೆ ಮಕ್ಕಳು ಅವರು ಸಹ ಅವ್ರನ್ನೂ ಸಹ ಮರೆತ್ಕೊಳ್ತಾ ಬರ್ತಾರೆ ಮಕ್ಕಳು. ಅದು ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಮರೆತ್ಕೊಳ್ತಾ ಬಂದು ತನ್ನ ಮಗ, ತನ್ನ ಮಗಳು, ತನ್ನ ಗಂಡ, ತನ್ನ ಹೆಂಡತಿ, ಈ ಥರ ತನ್ನ ಸ್ವಾರ್ಥದ ಜೀವನವನ್ನು ಮಾಡ್ತಾರೆ. ಆದರೆ ಕೆಲವೊಬ್ಬರಲ್ಲಿ ಈಗಲೂ ಸಹ ಅಣ್ಣ ತಮ್ಮಂದಿರು ತುಂಬ ಚೆನ್ನಾಗಿರೋರು ಇರ್ತಾರೆ, ಅವರು ನೋಡಿದ್ರೆ ಖುಷಿಯಾಗುತ್ತೆ. ಆದರೆ ಸ್ನೇಹಿತರೆ, ಸ್ವಾರ್ಥ ಮಾಡೋದು ಖಂಡಿತ ತಪ್ಪಲ್ಲ, ಖಂಡಿತವಾಗ್ಲೂ ಒಳ್ಳೆಯದೇ. ಆದರೆ ಅಣ್ಣ ತಮ್ಮರಲ್ಲಿ ಕೆಲವೊಂದು ವಿಚಾರ ಬಗ್ಗೆ ಗಮನ ಕೊಟ್ಟರೆ ಖಂಡಿತವಾಗ್ಲೂ ಯಾರೂ ದೂರ ಆಗೋಗೇ ಇಲ್ಲ. ಏನಂತಂದರೆ, ಮೊದಲನೇದಾಗಿ ನಿಮ್ಮ ಮಕ್ಕಳು ಮತ್ತು ಅವರ ಮಕ್ಕಳ ಬಗ್ಗೆ ಮನೆಯಲ್ಲಿ ಬಂದು ಕಂಪೇರ್ ಮಾಡೋದನ್ನು ಫಸ್ಟ್ ಬಿಡಿ. ಆಯಿತಾ? ಅವನು ಚೆನ್ನಾಗಿ ಓದ್ತಾ ಇದ್ದಾನೆ, ಅವನು ಒಳ್ಳೆಯವನು, ಅವನ ಅಪ್ಪನ ಮರ್ಯಾದೆ ಕೊಡ್ತಾನೆ, ಅವಳು ಅಪ್ಪನ ಮರ್ಯಾದೆ ಕೊಡ್ತಾಳೆ, ನೀನು ಇದೆಯಾ, ಹಾಂ, ಅವ್ರ ನೋಡಿ ಕಲ್ತ್ಕೋ ಅನ್ನೋದನ್ನು ದಯವಿಟ್ಟು ಮನೆಗೆ ಬಂದು ಕಂಪೇರ್ ಮಾಡೋದು ಬಿಡಿ. ಅದ್ರ ಜೊತೆಗೆ ನಿಮ್ಮ ಹೆಂಡತಿಗೂ ಸಹ ಅವ್ರನ್ನ ಮತ್ತೆ ನೋಡಿ ಕಲ್ತ್ಕೋ, ನನ್ನ ತಮ್ಮನ ಹೆಂಡತಿ ನೋಡಿ ಕಲ್ತ್ಕೋ ಅಂತನ್ನೋದನ್ನು ನಿಮ್ಮ ಹೆಂಡತಿಗೂ ಸಹ ಹೇಳೋದನ್ನು ದಯವಿಟ್ಟು ಬಿಡಿ. ಈ ಥರ ಹೇಳೋದ್ರಿಂದ ಮನಸ್ಸಲ್ಲಿ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು ಎಲ್ಲ ಬರುತ್ತೆ. ಕೊನೆಯದಾಗಿ ಕೆಟ್ಟ ಮಾತುಗಳನ್ನು ಹೆಂಡತಿ ಬಾಯಿಯಿಂದ ನೀವು ಕೇಳಬೇಕಾಗತ್ತೆ. ಅದರ ಜೊತೆಗೆ ನೀವು ಅಣ್ಣ ತಮ್ಮಂದಿರು ಕೊಟ್ಟು ತಗೊಳ್ಳೋ ವಿಚಾರದಲ್ಲಿ ಗುಟ್ಟು ಗುಟ್ಟಾಗಿ ಇರಲಿ. ನೀವೇನೇ ಮಾತಾಡ್ಕೊಂಡಿದ್ದರೂ ನಿಮ್ಮಿಬ್ಬರು ಮಧ್ಯದಲ್ಲೇ ಇರಲಿ. ನೀವು ಅಣ್ಣ ತಮ್ಮಂದಿರ ಹತ್ರ ಯಾವುದೇ ಕಾರಣಕ್ಕೂ ಇಬ್ಬರು ಹಂಚ್ಕೊಳ್ಳೋದಕ್ಕೆ ಹೋಗಬೇಡಿ. ಹೆಂಡತಿರ ಹತ್ರ, ನೀವು ಹೆಂಡತಿರ ಹತ್ರ ನೀವು ಏನಾದ್ರು ಹಂಚ್ಕೊಳ್ಳೋದಕ್ಕೆ ಹೋದರೆ ಖಂಡಿತವಾಗ್ಲೂ ಜಗಳ ಬರುತ್ತೆ. ಯಾಕೆ ಕೊಡ್ತೀರಾ, ಏನಕ್ಕೆ ಕೊಡ್ತೀರಾ, ಕೊಡಬಾರ್ದು, ಕೊಡಕೂಡ್ದು, ನೀವು ಯಾವುದೇ ಕಾರಣಕ್ಕೂ ಕೊಡಬಾರ್ದು. ನನ್ನ ಮಕ್ಕಳು ಏನು ಮಾಡ್ತಾರೆ, ನಾನೇನು ಮಾಡಿದ್ದೀನಿ, ಅವ್ರು ದುಡಿಯಲ್ವಾ, ಏನು ಮಾಡೋದಿಲ್ವಾ ಅವರು, ನಿಮ್ಮಷ್ಟಕ್ಕೆ ನೀವಿರಿ ಅಂತೆಲ್ಲ ಕಂಡೀಷನ್ ಮಾಡ್ತಾರೆ. ಆಗೇನಾಗುತ್ತೆ, ನೀವುಗಳು ಖಂಡಿತವಾಗ್ಲೂ ನಿಮ್ಮ ಅಣ್ಣ ತಮ್ಮಂದಿರಿಂದ ನೀವು ದೂರ ಆಗಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಗುಟ್ಟನ್ನು ನೀವು ಬಿಟ್ಕೊಡೋದಕ್ಕೆ ಹೋಗಬೇಡಿ. ನಿಮ್ಮ ಫ್ರೆಂಡ್ಗಳಿಗೆ ಆಗಲಿ, ಅಥವಾ ನಿಮ್ಮ ಬಾಮೈಕ್ಗಳಿಗೆ ಆಗಲಿ, ನಿಮ್ಗೆ ಗೊತ್ತಿರೋರಿಗೆ ಆಗಲಿ, ಯಾವತ್ತೇ ಕಾರಣಕ್ಕೂ ಅಣ್ಣ ತಮ್ಮಂದಿರು ಮಾತಾಡಿರೋದು, ದುಡ್ಡು ಕಾಸು ವ್ಯವಹಾರ ಇರೋದು ಗುಟ್ಟಿನ ವಿಚಾರನ ದಯವಿಟ್ಟು ಹೇಳೋಕೆ ಹೋಗಬೇಡಿ. ಯಾಕೆಂದರೆ ಇಲ್ಲಿ ಏನಾಗುತ್ತೆ ಅಂದರೆ, ಎಷ್ಟೋ ಜನ ಫ್ರೆಂಡ್ಗಳು ಇಬ್ಬರು ಮಧ್ಯದಲ್ಲಿ ತಂದಿಟ್ಟು ತಮಾಷೆ ನೋಡೋರು ಇರ್ತಾರೆ. ನಿನ್ನ ತಮ್ಮ ಹೀಗಂದ, ನಿಮ್ಮ ಅಣ್ಣ ಹೀಗಂದ, ಅಂದಿರೋ ಮಾತನ್ನೆಲ್ಲ ಹೇಳ್ತಾರೆ, ಆಡದಿರೋ ಮಾತನ್ನೆಲ್ಲ ಹೇಳ್ತಾರೆ. ಆವಾಗ ನೀವಿಬ್ಬರು ಕೂತ್ಕೊಂಡು ಮಾತಾಡಿಕೊಂಡು ತೀರ್ಮಾನ ತಗೊಳ್ಳಿ. ಒಂದು ಪಕ್ಷ ನೀವೇನಾದರೂ ತಪ್ಪನ್ನು ಮಾಡಿದರೆ, ಅಥವಾ ನೀವೇನಾದರೂ ಆ ಮಾತನ್ನು ಆ ಸಂದರ್ಭಕ್ಕೆ ಅನುಸಾರವಾಗಿ ನೀವು ಮಾತಾಡಿದರೆ, ಆದರೆ ಹೌದು ಕಣೋ, ನಾನು ಹಿಂಗಂದೆ, ಬೇಜಾರು ಮಾಡ್ಕೋಬೇಡ, ಸಾರಿ ಅಂತ ಕೇಳಿ. ನಿಮ್ಮ ತಮ್ಮನ ಹತ್ರ ಸಾರಿ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ, ಅಣ್ಣನ ಹತ್ರ ಸಾರಿ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ, ಇಬ್ಬರು ಸಂಬಂಧ ಇನ್ನೂ ಚೆನ್ನಾಗಾಗುತ್ತೆ. ಆಯಿತಾ? ಕಷ್ಟ ಅಂತ ಬಂದಾಗ ಅಣ್ಣ ತಮ್ಮಂದಿರು ಒಬ್ರಿಗೊಬ್ರು ಆಗಿ ಆಗದ ಮೇಲೆ, ಆ ಕಷ್ಟ ಅಂತ ಬಂದಾಗ ಇಸ್ಕೊಂಡಿರೋ ದುಡ್ಡನ್ನೇ ಆಗಲಿ, ಕಷ್ಟದ ಸಂದರ್ಭದಲ್ಲಿ ಆಗಿರೋ ಒಂದು ಸನ್ನಿವೇಶ ಇರುತ್ತಲ್ಲ, ಅದು ಏನೇ ಆಗಿರ್ಬೋದು, ಕೆಲಸದ ರೂಪದಲ್ಲಾಗಿರ್ಬೋದು, ದುಡ್ಡಿನ ರೂಪದಲ್ಲಾಗಿರ್ಬೋದು, ಯಾವುದೋ ರೂಪದಲ್ಲಾಗಿ ಅಣ್ಣ ತಮ್ಮಂದಿರು ಇಬ್ಬರೂ ಒಬ್ರಿಗೊಬ್ರು
ಸ್ನೇಹಿತರು ನೀವು ಆದ್ರೇ ಆ ಸಂಬಂಧ ಕೊನೆಯವರೆಗೂ ಉಳಿಯುತ್ತೆ. ಆಯಿತಾ? ಮದುವೆ ವಿಚಾರದಲ್ಲಿ ಮತ್ತು ಹಬ್ಬ ಹರಿದಿನಗಳಲ್ಲಿ ಅಣ್ಣ ತಮ್ಮಂದಿರು ಖುಷಿ ಖುಷಿಯಿಂದ ಒಬ್ಬರ ಮನೆಗೆ ಒಬ್ಬರು ಹೋಗೋ ಬರೋದು ಮಾಡಿ. ಈ ಥರ ಮಾಡೋದ್ರಿಂದ ಸಹ ಅಣ್ಣ ತಮ್ಮಂದಿರ ಸಂಬಂಧ ಚೆನ್ನಾಗಿರುತ್ತೆ. ಯಾಗ ಚೆನ್ನಾಗಿರುತ್ತೆ ಅಂದರೆ, ಮೊದಲು ಪಿಲ್ಲರ್ ಯಾವುದು ಗೊತ್ತಾ? ನಿಮ್ಮ ಹೆಂಡತಿ ಎದುರುಗಡೆ ಅವರ ಮಕ್ಕಳನ್ನೇ ಆಗಲಿ ಅವ್ರ ಹೆಂಡತಿನಲ್ಲಿ ಹೋಗ್ಲಿಕ್ಕೆ ಹೋಗ್ಬಿಡಿ. ಅವ್ರು ಸರಿ, ಅವ್ರು ನೋಡಿ ಕಲ್ತ್ಕೋ, ಅವನು ಆ ಥರ ಓದಿದ್ದಾನೆ, ಅವನು ಆ ಥರ ಕೆಲಸ ತಗೊಂಡಿದ್ದಾನೆ, ಅವನ ಅಳಿಯ ಚೆನ್ನಾಗಿದೆ, ಚೆನ್ನಾಗಿ ನೋಡ್ಕೋತಾನೆ, ಅವಳ ಸೊಸೆ ಚೆನ್ನಾಗಿ ಊಟಕ್ಕೆ ಹಾಕ್ತಾಳೆ, ಅವನು ಜೀವನದಲ್ಲಿ ಮುಂದುವರೆದ, ಅವನು ಅಷ್ಟು ಸಂಪಾದನೆ ಮಾಡ್ದ, ಅವನು ಗಾಡಿ ತಗೊಂಡ, ಅವನು ಒಳ್ಳೆ ಮಾರ್ಕ್ಸ್ ತಗೊಂಡ, ಈ ಥರ ಕೆಲವೊಂದು ಮಾತುಗಳನ್ನು ನಿಮ್ಮ ಹೆಂಡತಿ ಎದುರುಗಡೆ, ನಿಮ್ಮ ಮಕ್ಕಳಿಗೆ ಎದುರುಗಡೆ ಯಾವತ್ತೂ ನೀವು ಹೇಳಲ್ವೋ ಅಲ್ಲಿವರೆಗೂ ನಿಮ್ಮ ಅಣ್ಣ ತಮ್ಮಂದಿರ ಸಂಬಂಧ ಬಾಂಧವ್ಯ ಕೊನೆವರೆಗೂ ದಾಯಾದಿಗಳಾಗ್ದೇ ಅಣ್ಣ ತಮ್ಮಂದಿರ ಥರನೇ ಇರೋಕ್ಕೆ ಸಾಧ್ಯ. ಇಲ್ಲ ಅಂದರೆ ತುಂಬಾ ಕಷ್ಟ ಸ್ನೇಹಿತರೆ. ಹಾಗೆಯೇ ನೀವು ಮಾತಾಡೋವಂಥ ವಿಚಾರನ ನಿಮ್ಮ ತಂದೆ ತಾಯಿಗಳ ಹತ್ರ ಹೇಳೋದಕ್ಕೆ ಹೋಗಬೇಡಿ. ಯಾಕೆಂದರೆ ವಯಸ್ಸಾಗ್ತಾ ಹಾಕ್ತಾ ಹಾಕ್ತಾ ಅರಳೋ ಮರಳೋ ಅಂತ ನಿಮ್ಮ ಹತ್ರ ಮಾತಾಡಿರೋ ವಿಚಾರನ ನಿಮ್ಮ ಹೆಂಡತಿರ ಹತ್ರ ಮಕ್ಕಳ ಹತ್ರ ಹೇಳ್ಬೋದು. ಅಥವಾ ನಿಮ್ಮ ಹತ್ರ ಮಾತಾಡಿರೋ ವಿಚಾರನೇ ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಂಡವರು ನಿಮ್ಮ ಹೆಂಡತಿ ಮಕ್ಕಳ ಹತ್ರ ಹೇಳ್ಬೋದು. ಹಾಗಾಗಿ ನಿಮ್ಮ ತಂದೆ ತಾಯಿ ಹತ್ರ, ವಯಸ್ಸಾಗಿರೋ ತಂದೆ ತಾಯಿ ಹತ್ರ ದಯವಿಟ್ಟು ಯಾವುದೇ ಕಾರಣಕ್ಕೂ ಹೇಳೋದಕ್ಕೆ ಹೋಗಬೇಡಿ. ಹಾಗೆ ಏನೇ ವ್ಯವಹಾರ ಮಾಡಬೇಕಾದ್ರೂ ಇಬ್ಬರು ಕೂತಿ ಚರ್ಚೆ ಮಾಡಿ ಒಂದು ನಿರ್ಧಾರ ತಗೊಂಡು ವ್ಯವಹಾರನ ಮಾಡಿ. ಗದ್ದೆದಾಗಿರ್ಬೋದು, ಸೈಟ್ದಾಗಿರ್ಬೋದು, ಮನೆಯದಾಗಿರ್ಬೋದು, ಅಥವಾ ಕಷ್ಟಗಳಾಗಿರ್ಬೋದು, ಸಂದರ್ಭಗಳಾಗಿರ್ಬೋದು, ಇಕ್ಕಟ್ಟಿನ ಪರಿಸ್ಥಿತಿಗಳಾಗಿರ್ಬೋದು. ಯಾಕೆಂದರೆ ಮನುಷ್ಯ ಈ ಕಷ್ಟ ಬರೋದು ಸಹಜ ಎಲ್ಲರಿಗೂ. ಯಾವತ್ತು ಮನುಷ್ಯ ಅಡಕೆಯೇ ಕತ್ರಿ ಮಧ್ಯೆ ಸಿಗಾಕೊಡುತ್ತಲ್ಲ, ಆ ಥರ ಇಕ್ಕಟ್ಟಿನ ಪರಿಸ್ಥಿತಿ ಇದೆಯಲ್ಲ, ತಪ್ಪು ಮಾಡಲ್ಲ ಅಂದರೂ ಮಾಡಿಸುತ್ತೆ, ಸುಳ್ಳು ಹೇಳಲ್ಲ ಅಂದರೂ ಹೇಳಿಸುತ್ತೆ. ಮನಸ್ಸಿಲ್ಲದೆ ಮನಸ್ಸಲ್ಲಿ ಕೆಲವೊಂದು ಮಾತುಗಳನ್ನು ಆಡಬೇಕು, ಕೆಲವೊಂದು ತಪ್ಪುಗಳನ್ನು ಆಡಬೇಕು, ಕೆಲವೊಂದು ನಿರ್ಧಾರಗಳನ್ನು ತಗೊಳ್ಳೋಂತಹ ಸಂದರ್ಭಗಳು ಬಂದ್ಬಿಡುತ್ತೆ. ಹಾಗಾಗಿ ಇಕ್ಕಟ್ಟಿನ ಪರಿಸ್ಥಿತಿಗಳೇ ಆಗಲಿ, ಏನೇ ಆಗಿರಲಿ, ಕೂತ್ಕೊಂಡು ಇಬ್ಬರು ಚರ್ಚೆ ಮಾಡಿ ನಿರ್ಧಾರಗಳನ್ನು ತಗೊಂಡ್ರೆ ಮಾತ್ರ ಅಣ್ಣ ತಮ್ಮಂದಿರು ಅಣ್ಣ ತಮ್ಮಂದಿರ ಆಗೋಕ್ಕೆ ಸಾಧ್ಯ. ಹಾಗೆಯೇ ಅಣ್ಣ ತಮ್ಮಂದಿರ ಆದಮೇಲೆ ಅವರು ಜೀವನದಲ್ಲಿ ಒಬ್ಬರು ಹೇಳಿಗೆ ಆಗಿರ್ಬೋದು, ಇನ್ನೊಬ್ಬರು ಸ್ವಲ್ಪ ಬಡತನದಿರಬೋದು, ಒಬ್ಬರು ಸಿರಿತನದಲ್ಲಿರ್ಬೋದು. ಹೊಟ್ಟೆ ಕಿಚ್ಚು ಪಡೋಕೆ ಹೋಗಬೇಡಿ. ಯಾವತ್ತು ನೀವು ಹೊಟ್ಟೆ ಕಿಚ್ಚನ್ನು ಪಡಲ್ವೋ ಅಲ್ಲಿವರೆಗೂ ನೀವು ಖುಷಿಯಿಂದ ಇರ್ತೀರಾ ಅಂತ ಹೇಳ್ತೀನಿ, ಪ್ರತಿಯೊಬ್ಬರು ಸಂತೋಷದಿಂದ ಅಂತ ಇರ್ತೀರಾ ಅಂತ ಹೇಳ್ತೀನಿ. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ವಿಷಯನ ನಾನು ಮಾತಾಡಿದ್ದೀನಿ. ಏನಾದರೂ ದಯವಿಟ್ಟು ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಚಪಾತಿ ಮಾಡ್ತಾ ಮಾಡ್ತಾ ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡಬೇಕು ಅನ್ನಿಸ್ತು, ಹಾಗಾಗಿ ನಾನು ಮಾತಾಡಿದೆ. ಅಣ್ಣ ತಮ್ಮಂದಿರು ಯಾವತ್ತೂ ಖುಷಿಯಿಂದಿರಬೇಕು ಅಂತಂದರೆ, ದಾಯಾದಿಗಳಾಗ್ದೇ ಖುಷಿಯಿಂದಿರಬೇಕು ಅಂದರೆ, ಈ ಒಂದು ಸಣ್ಣ ಸಣ್ಣ ಟಿಪ್ಪುಗಳನ್ನು ಖಂಡಿತವಾಗ್ಲೂ ಫಾಲೋ ಮಾಡಿ ಕೊನೆಯವರೆಗೂ ಚೆನ್ನಾಗಿರ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಕೊಡೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಥ್ಯಾಂಕ್ ಯು. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರೆಯಬೇಡಿ.